ಇದಲ್ಲದೆ ಜಲಮಂಡಳಿಯಿಂದ ನೀರಿನ ದರ ಏರಿಕೆ. ನೀರಿನ ಬಿಲ್ ನೋಡಿ ಸಿಲಿಕಾನ್ ಸಿಟಿ ಜನರು ಶಾಕ್. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೋರ್ವೆಲ್ ಇಲ್ಲದ ಮನೆಗಳಿಗೂ ಬೋರ್ವೆಲ್ ಶುಲ್ಕ ವಿಧಿಸಲಾಗ್ತಾ ಇದೆ ಎಂಬ ಆರೋಪ ಕೇಳಿಬಂದಿದ್ದು, ಬೆಂಗಳೂರು ಜಲಮಂಡಳಿಯ ನಡೆಗೆ ಸಾರ್ವಜನಿಕರು ತೀವ್ರ ಆಕ್ರೋಶ ಹೊರಹಾಕ್ತಿದ್ದಾರೆ. ಹೌದು, ಈಗಾಗಲೇ ದೇಶದಲ್ಲಿಯೇ ಅತ್ಯಂತ ದುಬಾರಿ ನೀರಿನ ಶುಲ್ಕ ವಿಧಿಸ್ತಾ ಇದೆ ಅನ್ನೋ ಆರೋಪದ ನಡುವೆ ಇದೀಗ ಬಿಡಬ್ಲ್ಯೂಎಸ್ಎಸ್ಬಿ ಬಿಲ್ನಲ್ಲಿ ಹೆಚ್ಚುವರಿ ಶುಲ್ಕಗಳನ್ನು ಸೇರಿಸ್ತಾ ಇದೆ ಎನ್ನಲಾಗ್ತಾ ಇದೆ. ಬೋರ್ವೆಲ್ ಇಲ್ಲದ ಮನೆಗಳಿಗೆ ಮಾತ್ರವಲ್ಲದೆ ಬೋರ್ವೆಲ್ ಬತ್ಹೋಗಿರುವ ಮನೆಗಳಿಗೂ ಬೋರ್ವೆಲ್ ವೆಚ್ಚ ಹೆಸರಿನಲ್ಲಿ ಶುಲ್ಕವನ್ನ ವಿಧಿಸಲಾಗಿದೆ ಎಂದು ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಮೀಟರ್ಗೆ ಹಣ ಪಾವತಿಸಿದ್ರೂ ಬಿಲ್ನಲ್ಲಿ ಮತ್ತೆ ಮಾಪಕ ವೆಚ್ಚ ಹೆಸರಿನಲ್ಲಿ ಶುಲ್ಕವನ್ನ ಸೇರಿಸಲಾಗ್ತಾ ಇದೆ ಎಂಬ ಆರೋಪವೂ ಕೇಳಿಬಂದಿದೆ. ಇನ್ನು ಶುಲ್ಕ ಹೆಚ್ಚಳವನ್ನ ನೇರವಾಗಿ ಘೋಷಣೆ ಮಾಡದೆ ಬೇರೆ ಬೇರೆ ಹೆಸರಿನಲ್ಲಿ ಜನರ ಮೇಲೆ ಹೊರೆ ಹಾಕಲಾಗ್ತಾ ಇದೆ ಎನ್ನಲಾಗ್ತಾ ಇದೆ. ಅಲ್ಲದೆ 31,000 ಲೀಟರ್ ನೀರಿನ ಬಳಕೆಗೆ ಬರೋಬ್ಬರಿ 913 ರೂಪಾಯಿ ಬಿಲ್ ಅನ್ನ ವಿಧಿಸಲಾಗಿದ್ದು, ಅದರಲ್ಲಿ ನೀರಿನ ಶುಲ್ಕ 525 ರೂಪಾಯಿ, ಮಾಪಕ ವೆಚ್ಚ 75 ರೂಪಾಯಿ, ಒಳಚರಂಡಿ ವೆಚ್ಚ 263 ರೂಪಾಯಿ ಹಾಗೂ ಬೋರ್ವೆಲ್ ವೆಚ್ಚ 50 ರೂಪಾಯಿ ಸೇರಿಸಲಾಗಿದೆ ಎನ್ನಲಾಗ್ತಾ ಇದೆ. ಇನ್ನು ಈ ಬಿಲ್ ವಿವರಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, ಇದು ನೀರಿನ ಬಿಲ್ ಅಲ್ಲ, ಹಗಲು ದರೋಡೆ ಎಂದು ಹಲವರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಸದ್ಯ ಜಲಮಂಡಳಿ ಅಧಿಕಾರಿಗಳ ನಡೆಗೆ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದ್ದು, ಅನಗತ್ಯ ಶುಲ್ಕಗಳನ್ನು ಹಿಂಪಡೆದು ಜನರಿಗೆ ನ್ಯಾಯ ಒದಗಿಸಬೇಕೆಂದು ನಾಗರಿಕರು ಆಗ್ರಹಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, ಪ್ರಜಾಶಕ್ತಿ ಟಿವಿ, ಬೆಂಗಳೂರು.